ಸ್ವಾಗತ. ನಾನು ಸುಚಿತ್ರ. ಶಿರಾ ತಾಲೂಕಿನ ಪಿಲ್ಲಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದ ಅವ್ಯವಸ್ಥೆ. ಶಿರಾ ತಾಲೂಕಿನಲ್ಲಿರುವ ಪಿಲ್ಲಳ್ಳಿ ಎಂಬ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರವು ಸುಮಾರು 7 ವರ್ಷಗಳ ಹಿಂದೆ ಕಾಮಗಾರಿ ಪ್ರಾರಂಭವಾದರೂ ನಿರ್ಮಾಣ ಹಂತಕ್ಕೆ ತಲುಪದ ಪರಿಸ್ಥಿತಿಯನ್ನು ಎದುರಿಸುತ್ತಿರುವ ಮಕ್ಕಳು ಹಾಗೂ ಗ್ರಾಮಸ್ಥರು. ಈ ಗ್ರಾಮದಲ್ಲಿ ಸುಮಾರು 35-40 ಮನೆಗಳಿದ್ದು 15-20 ಮಕ್ಕಳು ಅಂಗನವಾಡಿ ಕೇಂದ್ರಕ್ಕೆ ಬರುತ್ತಿದ್ದು ಅಂಗನವಾಡಿ ಕೇಂದ್ರವು ವ್ಯವಸ್ಥಿತವಾಗಿರುವುದಿಲ್ಲ ಹಾಗೂ ಸರಿಯಾದ ರಸ್ತೆಯ ಸಂಪರ್ಕ ಇರುವುದಿಲ್ಲವೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಕ್ಕಳು ಆಟ ಆಡೋದಿಲ್ಲ, ಪ್ರಿಯ ಕುತ್ಕೊಳಕ್ಕೆ ಆಗಲ್ಲ ಸರ್. ಇಲ್ಲಿ ಫುಡ್ ಎಲ್ಲ ಹಾಕಬೇಕು. ಅಂಗನವಾಡಿ ಕಟ್ಟಡ ಕಟ್ಟಿ 2009 ಇಸ್ವಿಗೆ ಕಟ್ಟಡ ಕಟ್ಟಿರೋದು. 2011 ಇಸ್ವಿಗೆ ಕಟ್ಟಡ ರೆಡಿ ಆಗಿರೋದು. ಬಿಲ್ಡಿಂಗ್ ರೆಡಿ ಮಾಡಿ ಇಲ್ಲ ಇಂದಾನ ಅಂಗನವಾಡಿ ನಮಗೆ ಕಟ್ಟಡ ಮಾಡ್ಕೊಡಿ. ಇವಾಗ ಬೇರೆ ಸರ್ಕಾರ ಇದೆ, ನಾವು ಬೇರೆಯಲ್ಲಿ ಎಲ್ಲಿ ಮಕ್ಕಳನ್ನು ಕುಂಡಿಸ್ಕೋಬೇಕು? ನಮಗೆ ತಲೆ ಮೇಲೆ ಜನ ಎಲ್ಲ ಬೈತಾ ಇರ್ತಾರೆ. ನಮಗೆ ಕಟ್ಟಡ ರೆಡಿ ಮಾಡಿಕೊಡಿರಿ ಅಂತ ಕೇಳ್ತಾ ಇದ್ದೀನಿ ನಿಮ್ಮನ್ನು. ಅಂಗನವಾಡಿಯಿಂದ ನಮಗೆ ಆಫೀಸ್ ಕಡೆಯಿಂದ ನಮಗೆ ಅಂಗನವಾಡಿ ಕಟ್ಟಿ ಅದು 10 ವರ್ಷ ಆಯಿತು. ಇಂಥವರೆಗೂ ಯಾರೂ ರೆಡಿ ಮಾಡಿಲ್ಲ, ಬಂದಿಲ್ಲ, ಬೇಲಿ ಎಲ್ಲ ಬೆಳ್ಕೊಂಡಿದೆ ಸರ್. ಇದಕ್ಕೆ ಇನ್ನೂ ರೆಡಿ ಮಾಡೋಕ್ಕೆ ಏನೂ ಆಗ್ತಾಯಿಲ್ಲ ಅಂತ ಹೇಳ್ತಾವ್ರೆ, ಯಾರೂ ಮಾಹಿತಿ ಕೊಟ್ಟಿಲ್ಲ. ಇನ್ನೂ ಎಲ್ಲ ಗಿಡ ಪಡ ಬೆಳ್ಕೊಂಡೈತೆ, ರೆಡಿ ಆಗ್ತಾಯಿಲ್ಲ. ಯಾಕೆ ಅಂತ ಕೇಳಿದ್ರೆ ಏನೂ ಹೇಳ್ತಾ ಇಲ್ಲ ಸರ್. ಇದು ಹಂಗೆ ಆಳು ಬಿದ್ದಂಗೆ ಆಗಿದೆ, ಎಲ್ಲ ಬೇಲಿ ಬೆಳ್ಕೊಂಬಿಟ್ಟೈತಿ. ಮಕ್ಕಳಿಗೆ ತೊಂದರೆ ಆಗಿ ಈಗ ಅಲ್ಲಿ ಇಲ್ಲಿ ಕುಂಡಿಸ್ಕೊಂಡು ಕಾಲ ಕಳಿತಾವ್ರೆ ಹುಡುಗರ್ನೆಲ್ಲ. ಆ ಥರ ಮಾಡಿ ಹಿಂಗಾಯಿತು ಬಿಲ್ಡಿಂಗು. ಇದನ್ನು ರೆಡಿ ಮಾಡಿ ಕೊಟ್ಟಿಲ್ಲ ಇನ್ನೂ. ಶಿಶ್ವಾರ ನಡೀತಿದೆ ಅಲ್ಲಿ? ಶಿಶ್ವಾರ ನಡೀತಾ ಐತೆ ಅಲ್ಲಿ ಇಲ್ಲಿ. ಹಿಂಗೆ ಒಂದು ಮನೆಗೆ ಒಂದು ಇದ್ರೆ ಗುಡ್ಲಾಗೆ ಹಿಂಗೆ ಕುಂಡಿಸ್ಕೊಂಡು ಇದು ಮಾಡ್ತಾವ್ರೆ ಸರ್. ನೀವು ಯಾವುದೇ ರೀತಿ ಇದು ಕಚೇರಿಗಳಿಗೆ ಹೋಗಿ ಮನವಿ ಮಾಡಿಲ್ವಾ? ಮಾಡಿದ್ವಿ ಸರ್, ಅಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಇನ್ನು ಯಾರು ಬಂದು ಮಾಡಿಲ್ಲ ಸರ್. ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಹೇಳಿ ಜಯಚಂದ್ರಪ್ಪರೇ ಬಂದಿದ್ರು ಓಟು ಎಲೆಕ್ಷನ್ ಇತ್ತಿರಲ್ಲ, ಅವಾಗ ಬಂದಾಗ ಮಾಡ್ತೀವಿ ಅಂತ ಹೇಳಿ ಹೋದ್ರು. ಅವರು ಹೋದ್ರು ಬರಲಿಲ್ಲ, ಈ ಕಡೆ ಯಾರು ಬಂದಿಲ್ಲ ಸರ್. 6 ವರ್ಷದಿಂದ ನೀವು ಸುಮ್ಮನೆ ಹಿಂಗೆ ಇದ್ದೀರಾ? ಹಿಂಗೆ ಇದ್ದೀವಿ ಸರ್, 6 ವರ್ಷದಿಂದಲೂ ಹಿಂಗೆ ಹೇಳ್ತಲೇ ಇದ್ದೀವಿ. ಅವರು ಹೇಳ್ತಲೇ ಅವ್ರಿಗೆ ರೆಡಿ ಮಾಡಿಸ್ಕೊಡ್ತೀವಿ ಅಂತನ
ಈ ಥರ ಹಿಂಗೆ ಆಗೈತೆ ಸರ್, ಎಲ್ಲ ಬೇಲಿ ಬೆಳ್ಕೊಂಡು ಈ ಥರ ಹಿಂಗೆ ನೋಡ್ರಿ ಹಂಗೆ ಆಳು ಬಿದ್ದಂಗೆ ಆಗೋಯ್ತು. ಹ್ಞೂ, ಇಲ್ಲಿಂದ ತಕ್ಕಲು ಹಿಂಗೆ ಆಗೈತೆ. ಅದು ಏನು ಮಾಡ್ಬೇಕು ಅಂಬೋದೇ ಗೊತ್ತಾಗ್ತಾ ಇದೆ. ಈಗ ಮುಂದಿನ ಕತೆ, ಮುಂದಿನ ಕತೆ ಏನು ಅಂದ್ಕೊಂಡಿದ್ದೀರ ನೀವು? ಈಗ ಮುಂದಿಂದು ಏನು ಮಾಡ್ಬೇಕು ಅಂಬೋದು ಅದೇ ನಮ್ಗೆ ಮಾಡಿಸ್ಕೊಡ್ಬೇಕು ಅಂತ ಮಾಡಿಸ್ರಿ ಅಂತ ನಾವು ಅರ್ಜಿ ಹಾಕ್ತಾ ಇದ್ದೀವಿ ಈಗ. ಈ ಥರ ಹಿಂಗೆ ಆಗಿದೆ ಸರ್. ಎಲ್ಲಿ ಈಗ ಆಕಸ್ಮಿಕ 6 ವರ್ಷದಿಂದನೇ ಸುಮ್ಮನಿದ್ದೀರಾ, ಇನ್ನು ಮುಂದೇನು ಆಗುತ್ತೆ ಅನ್ನೋದು? ವರ್ಷನೇ ಆಯ್ತೆ, 6 ವರ್ಷದಿಂದ ಏನಿಲ್ಲ, 10 ವರ್ಷದಿಂದಲೂ ಹಿಂಗೆ ಮಾಡ್ತಾ ಇರೋದು. ಈಗ ಅಲ್ಲೂ ಆ ಮನೆ ಈ ಮನೆ ಬೇಡಗೆ ತಗೊಂಡು ಕಟ್ಕೊಂಡು ಮಾಡ್ತಾ ಇರೋದು ಸರ್. ಈಗ ಬೇಲಿ ಬೆಳ್ಕೊಂಡಿರೋ ನಾವು ಕುಂಡ್ರಿಸ್ಕೊಳಕ್ಕಾಗಲ್ಲ. ಇವರೆಲ್ಲ ಜನ ಎಲ್ಲ ನಮಗೆ ಬೈತಾರೆ, ಜಗಳಾಡ್ತಾವ್ರೆ. ಶಿರಾ ತಾಲೂಕು ಪಿಲ್ಲಳ್ಳಿ ಗ್ರಾಮದಲ್ಲಿ ಸುಮಾರು 2012 ಮೋಲ್ಡಾಕ್ ಬಿಟ್ಟೋಗಿರೋದು. 2012 ನಾವು ಅರ್ಜಿ ಮೇಲೆ ಅರ್ಜಿ ಕೊಡ್ತಾನೆ ಅವರೇ ಗ್ರಾಮಸ್ಥರು ಸಹ, ನಾನು ಸೇರ್ಕೊಂಡು ಕೊಡ್ತಾ ಇದ್ದೀನಿ. ಆದರೂ ಗಮನಕ್ಕೆ ತಂದಂಗೆ ಏನು ಕೆಲಸ ಮಾಡ್ತಾ ಇಲ್ಲ, ಈ ಕಡೆ ಯಾವ ಅಧಿಕಾರಿಗಳು ತಿರುಗಿ ನೋಡ್ತಾ ಇಲ್ಲ. ಮತ್ತು ಇವಾಗ ನಾವು ಬಾಡಿಗೆ ಸುಮಾರು ಇಲ್ಲಿಗಾಲೆ 5-6 ಮನೆ ಚೇಂಜ್ ಮಾಡಿದ್ದೀವಿ ಸರ್. ಇಲ್ಲಿ ಬಾಡಿಗೆನೂ ಸಿಗಲ್ಲ, ಬಾಡಿಗೆ ಕೊಡೋಕ್ಕಾಗಲ್ಲ. ಇನ್ನು ಮುಂದೆ ಎಲ್ಲರ ಒಂದು ಮರ್ದಡೆಲ್ಲೋ ಇಲ್ಲ ಗ್ರಾಮ ತಾಣದೆಲ್ಲ ಕೂತ್ಕೊಂಡು ಮಾಡ್ರಿ ಅಂತ ಗ್ರಾಮಸ್ಥರೆಲ್ಲ ಹೇಳ್ತಾರೆ. ಗ್ರಾಮಸ್ಥರು ಆಮೇಲೆ ನಮ್ಮನ್ನೆಲ್ಲ ಒಂದ್ಸತಿ ಹೋರಾಟ ಮಾಡೋಣ, ನಡೀರಿ ಹೋಗಿ ಕೇಳೋಣ ತಾಲೂಕು ಆಫೀಸ್ ಹತ್ರನ, ಅಲ್ಲೇ ಒಂದಿನ ನಾವು ನಮ್ಮ ಸಮಸ್ಯೆ ಕೇಳ್ಕೊಂತೀವಿ ಅಂತ ಎಲ್ಲ ನನ್ನ ಬಂದು ಒತ್ತಾಯ ಮಾಡ್ತಾವ್ರಿ ಸರ್. ಆದರೂ ನಾನು ಎಲ್ಲೂ ಹೋಗೋದು ಬೇಡ, ನೋಡೋಣ ಎಲ್ಲಿವರೆಗೂ ಈ ಥರ ನಡೆಯುತ್ತೆ ಅಂತೇಳಿ ಸುಮ್ಮನಿದ್ದೀನಿ. ಏನೋ ಇದು ಮಾಡೋಕೆ ಹೋಗಿಲ್ಲ ಸರ್. ದಯವಿಟ್ಟು ಅಂಗನವಾಡಿ ಕೊಡೋದು ಕೊಡೋದು ಅಷ್ಟೇ ಬಿಟ್ಟರೆ ಅದಕ್ಕೆ ವ್ಯವಸ್ಥೆ ಇಲ್ಲದ ಮೇಲೆ ಯಾವುದೇ ಊರಿಗೆ ಅಂಗನವಾಡಿ ಕೊಡೋಕೆ ಹೋಗಬಾರ್ದು ಅಂತ ನನ್ನ ಅನಿಸಿಕೆ ಸರ್. ಯಾರು ಹೇಳಿದ್ರೆ ಬರೀದೆ, ಯಾವ ಅಧಿಕಾರಿಗಳು ಕಿರಿ ನೋಡಲ್ಲ ನಮ್ಮದು ಮನೆ ಬಾಡ್ರು ಶಿರಾ ತಾಲೂಕು. ನಮಗೇನು ಸೌಲಭ್ಯ ಇಲ್ಲ, ಒಂದು ಸ್ಕೂಲ್ ಇಲ್ಲ, ಒಂದು ಅಂಗನವಾಡಿ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ರಸ್ತೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮಗೆ ತೀರಾ ಇದಾಗ್ಬಿಟ್ಟೈತಿ. ಯಾವ ಹುಡುಗರು ಸೈಕಲ್ ಎತ್ತಿ ಹಾಕೊಂಡು ಎಲ್ಲಿ ಬೀಳ್ತಾವೋ ಏನಾಕವ, ಮಳೆ ಬಂದ್ರೆ ಏನಾಗಿಬಿಟ್ಟಿದೆ. ಏನೂ ಅನುಕೂಲ ಇಲ್ಲ, ನಮಗೇನು ಅನುಕೂಲ ಮಾಡ್ತಾ ಇಲ್ಲ. ಕೊನೆ ಬಾಡು ನಮ್ಮದು ಶಿರಾ ತಾಲೂಕು. ಅಂಗನವಾಡಿ ಅಂತಲೇ ಹುಡುಗರಿಗೆ ಉಕ್ಕೋಣಕ್ಕೆ ಜಾಗ ಇಲ್ಲ. ಏನೋ ಮಾಡಿ ಯಾರೋ ಒಂಚೂರು ಜಾಗ ಕೊಟ್ಟಿಲ್ಲಿ ಇದು ಮಾಡಿಸ್ತಾರೆ. ಇಲ್ಲೆಲ್ಲ ಈ ಸಾಮಾನು ಸಾರಣೆ ಇಕ್ಕೋಣಕ್ಕೆ ಜಾಗ ಇಲ್ಲ. ಹಿಂಗಾಗಿ ಯಾರು ನಮ್ಮನ್ನ ಕಣ್ಣೈತಿ ನೋಡ್ತಾ ಇಲ್ಲ, ನಿರ್ಲಕ್ಷ್ಯ ಮಾಡಾಕ್ಬಿಟ್ರಿ. ಕಳೆ ಬಾಡ್ರು ಸರ್, ನಿಮ್ಗೆ ಬರ್ತೀನಿ. ಸ್ವಲ್ಪ ಹೋರಾಟ ಮಾಡಬೇಕಾಗುತ್ತೆ. ಏನ್ ಹೋರಾಟ ಮಾಡೋಣ, ಹತ್ತನ್ನೆರಡು ಮನೆ ಇದ್ದೀವಿ, ಎಲ್ಲರೂ ಸೇರ್ಬೇಕು. ಎಷ್ಟು ಮನೆ ಇದೆ ಇಲ್ಲಿ? ನಮ್ಮ ಸುಮಾರು ಒಂದು 35 ಮನೆ ಅನ್ನೋರು ಒಟ್ಟಾಗಿ ಹೋಗಿ ಹೋರಾಟ ಮಾಡ್ಬೇಕಾಗುತ್ತಲ್ಲ. ಹೋಗಿ ಮಾಡ್ಬೋದು ಸರ್, ಇನ್ ಮಾಡಿದ್ಮೇಲೆ ಏನು ನಡೆಯೋದು. ಯಾಕೆಂದ್ರೆ ಮಕ್ಳಿಗೆ ಎಷ್ಟು ತೊಂದರೆ ಆಗ್ತಿದೆ ನೋಡಿ. ಈಗ ತೊಂದರೆ ನಮ್ಗೆ ಏನು ರಸ್ತೆ ಅಂಗನವಾಡಿ ಸ್ಕೂಲು ಏನು ಸೌಲಭ್ಯ ಇಲ್ಲ, ನಮ್ಗೆ ಏನು ಇಲ್ದಂಗೆ ಆಗ್ಬಿಟ್ಟಿದೀವಿ. ಹಿಂಗಾಗಿ ಎಲ್ಲ ಕಾಡ ಸೇರ್ಕೊಂಡಿದ್ವಿ ನಾವು. ತುಮಕೂರು ಜಿಲ್ಲಾ ಹಾಲು ಉತ್ಪಾದಕ ಸಂಘಗಳ ಒಕ್ಕೂಟದ ಚುನಾವಣೆಯನ್ನು ನಡೆಸಲಾಯಿತು. ತುಮಕೂರು ಜಿಲ್ಲಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟಕ್ಕೆ ನಿರ್ದೇಶಕ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಎಸ್ಆರ್ ಗೌಡರವರು 63 ಮತಗಳನ್ನು ಪಡೆಯುವ ಮೂಲಕ ವಿಜೇತರಾಗಿದ್ದಾರೆ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪ್ರಧ್ವನಿ.